ತಗಡಿನ ಶೆಡ್ನಲ್ಲಿರೋ ವೃದ್ಧೆಗೆ 1 ಲಕ್ಷ ರೂಪಾಯಿ ಕರೆಂಟ್ ಬಿಲ್ ಬಂದಿದೆ ಆಶ್ಚರ್ಯ ಅನಿಸ್ತಾ ಇರಬಹುದು ನಿಮಗೆ ಆದರೂ ಇದು ನಿಜ ಬರೋಬ್ಬರಿ 1,03,315 ರೂಪಾಯಿ ಬಿಲ್ ನೀಡಿದ ಜೆಸ್ಕಾಂ ಫ್ರೀ ವಿದ್ಯುತ್ ಜಾರಿ ಹೊತ್ತಲೆ ಅಜ್ಜಿಗೆ ಬಿಗ್ ಶಾಕ್ ಎದುರಾಗಿದೆ ಎರಡೇ ಎರಡು ಲೈಟ್ ಉರಿಸಿದ್ರು ಬಂತು ಲಕ್ಷ ಲಕ್ಷ ಬಿಲ್ ಬೃಹತ್ ಮೊತ್ತದ ಬಿಲ್ ನೋಡಿ ದಂಗಾಗಿ ಹೋಗಿದ್ದಾರೆ ವೃದ್ಧೆ ಕೊಪ್ಪಳದ ಭಾಗ್ಯನಗರದ ನಿವಾಸಿ ಗಿರಿಜಮ್ಮ ಕಣ್ಣೀರಿಡ್ತಾ ಇದ್ದಾರೆ ಭಾಗ್ಯಜ್ಯೋತಿ ಯೋಜನೆಯಡಿ ಸಂಪರ್ಕ ಕಲ್ಪಿಸಿದ್ರು ಕೂಡ ಲಕ್ಷ ಬಿಲ್ ಬಂದಿದೆ 6 ತಿಂಗಳ ಹಿಂದೆ ಹೃದಯ ಮನೆಗೆ ಮೀಟರ್ ಅಳವಡಿಕೆಯನ್ನ ಮಾಡಲಾಗಿದೆ ಕೇವಲ 6 ತಿಂಗಳಲ್ಲೇ ಲಕ್ಷ ಲಕ್ಷ ದಾಟಿದ ವಿದ್ಯುತ್ ಬಿಲ್ ಇದು ಹೇಗೆ ಸಾಧ್ಯ ಅಂತ ಹೃದಯಕ್ಕೆ ದಿಕ್ಕೇ ಕಾಣದಂತಾಗಿದೆ ಒಂದೊತ್ತಿನ ಊಟಕ್ಕೂ ಪರದಾಡುವಂತಹ ಅಜ್ಜಿಗೆ ಲಕ್ಷ ಬಿಲ್ ಬಂದಿದೆ ಮನೆಯಲ್ಲಿ ಉರಿಯೋದು ಎರಡೇ ಎರಡು ಬಲ್ಬ್ಗಳು ವಿದ್ಯುತ್ ಬಿಲ್ ಕಟ್ಟೋದು ಹೇಗೆ ಅಂತ ಹೃದಯ ಕಣ್ಣೀರಿಡ್ತಿದ್ದಾರೆ ಮತ್ತಷ್ಟು ಅಪ್ಡೇಟ್ಸ್ ಪಡ್ಕೊಳ್ಳೋಣ ನಮ್ಮ ಪ್ರತಿನಿಧಿ ರಾಜು ಅವರಿಂದ ರಾಜು ಆ ವೃದ್ಧೇನ ನೋಡಿದ್ರೆ ಎಂಥವರಿಗಾದರೂ ಮನ ಕಲ್ಕುತ್ತೆ ಬೇಜಾರಾಗುತ್ತೆ ಆ ಪುಟ್ಟ ಮನೆಯದು ಉರಿಯೋದು ಎರಡೇ ದೀಪ ಆದರೂ ಲಕ್ಷ ಬಿಲ್ಲ ಹೇಗೆ ಸಾಧ್ಯ ಇದು ಸವಾ ನಿಜಕ್ಕೂ ಇದು ದುರಂತ ಅನ್ನಿಸುತ್ತೆ ರಾಜ್ಯದಲ್ಲಿ ಗ್ಯಾರಂಟಿ ಒಂದು ಕಡೆ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡಿರುವಂತದ್ದು ಆ ಗ್ಯಾರಂಟಿ ವಿಷಯದಲ್ಲಿ ಬಿಜೆಪಿ ಕಾಂಗ್ರೆಸ್ ಆರೋಪ ಪ್ರತ್ಯಾರೋಪ ಮಾಡುತ್ತಿರುವಂತದ್ದು ಆದರೆ ಅವರಿಗೆ ಈ ಆರೋಪ ಮಧ್ಯದಲ್ಲಿ ಕಾಲ ಕಳೆಯುತ್ತಿರುವ ರಾಜಕಾರಣಿಗಳಿಗೆ ಜನಪ್ರತಿನಿಧಿಗಳಿಗೆ ಇಲ್ಲಿ ಅಂದ್ರೆ ಗ್ರೌಂಡ್ ಲೆವೆಲ್ ಅಲ್ಲಿ ಏನಾಗ್ತಾ ಇದೆ ಅಂತ ಗೊತ್ತಿಲ್ಲ ಇವಾಗ ಈ ಬೆಸ್ಟ್ ಎಕ್ಸಾಂಪಲ್ ಇದು ಕಾಂಗ್ರೆಸ್ ಗವರ್ನಮೆಂಟ್ ಏನು ಒಂದಡೆ 200 ಯೂನಿಟ್ ವಿದ್ಯುತ್ ಉಚಿತ ಅನ್ನುವನ್ನ ಒಂದು ಗ್ಯಾರಂಟಿನ ಜಾರಿಗೆ ತಂದಿರುವಂತದ್ದು ಈಗ ಮತ್ತೊಂದೆಡೆ ಜೆಸ್ಕಾಂ ಒಂದು ಶಾಕ್ ನೀಡುತ್ತಿರುವಂತದ್ದು ಒಂದು ಕೊಪ್ಪಳದ ಭಾಗ್ಯನಗರದಲ್ಲಿ ಇರುವಂತ ಅತ್ಯಂತ ಕಡುಬಡವರು ಗಿರಿಜಮ್ಮ ಅನ್ನೋರು ಆಜನೇಯ ಬಡಾವಣೆಯಲ್ಲಿ ಇರ್ತಾರೆ ಇವರ ಮನೆಯಲ್ಲಿ ಕೇವಲ ಎರಡೇ ಎರಡು ಬಲ್ಬ್ ಇರುವಂತದ್ದು ಲೈಟ್ ಉರಿತಿರುವಂತದ್ದು ಸೋ ಇವರಿಗೆ ಏನಂದ್ರೆ ಇವರು ಸದ್ಯ 1,03,315 ರೂಪಾಯಿ ಬಿಲ್ ಬಂದಿರುವಂತದ್ದು ಈ ಬಿಲ್ ಅನ್ನು ನೋಡಿದ ಏನು ಗಿರಿಜಮ್ಮ ಕಣ್ಣೀರು ಇಡುವಂತ ಪ್ರಸಂಗ ಉಂಟಾಗಿದೆ ಏನಂದ್ರೆ ನೋಡಿ ಅವರಿಗೆ ಎರಡೇ ಲೈಟ್ ಉರಿತದೆ ಕಳೆದ 6 ತಿಂಗಳದ ಹಿಂದೆ ಏನಂತಂದ್ರೆ ಮೀಟರ್ ಕೆಟ್ಟ ಹೋಗಿದೆ ಅಂತ ಹೇಳಿ ಆ ಮೀಟರ್ ನ ಬದಲಾವಣೆ ಮಾಡ್ತಿರ್ತಾರೆ ಎರಡು ಬಲಿಗೆ ಕೇವಲ 70 ರಿಂದ 80 ರೂಪಾಯಿ ಅವರಿಗೆ ಬಿಲ್ ಬರಬೇಕು ಆದ್ರೆ ಇಲ್ಲಿ 1,03,315 ಬಂದಿರೋದು ಇದು ಯಾರು ಎಡವಟ್ಟು ಜೆಸ್ಕಾಂ ಎಡವಟ್ಟು ಅಥವಾ ಸರ್ಕಾರದ ಎಡವಟ್ಟು ಅಥವಾ ಮೀಟರ್ ಇಡ್ ಹಾಕಿರುವಂತ ಎಡವಟ್ಟು ಅನ್ನೋದು ಇಲ್ಲಿ ಪ್ರಶ್ನೆ ಆಗುತ್ತೆ ಹಾಗಾಗಿ ಅವ್ರು ಬಡವರು ಎಲ್ಲಿಂದ ಕಟ್ಟಬೇಕು ಸೋ 2 ವರ್ಷದಲ್ಲಿ 1 ಲಕ್ಷ ದಾಟೋದಕ್ಕೆ ಹೇಗೆ ಸಾಧ್ಯ ಈ ಒಂದು ಪ್ರಶ್ನೆ ಇಲ್ಲಿ ಉಲ್ಬಣ ಆಗ್ತಾ ಇರುವಂತದ್ದು ಸೊ ಇತ್ತೀಚೆಗೆ ಏನು ಅಂದ್ರೆ ಸಭಾ ಈ ಕೊಪ್ಪಳದಲ್ಲಿ ಇಂಥ ಘಟನೆಗಳು ಹೆಚ್ಚಾಗಿ ನಡೀತಾ ಇದೆ ಸಾಕಷ್ಟು ಹೆಚ್ಚು ಬಿಲ್ ಬರ್ತಾ ಇದೆ 300 ರೂಪಾಯಿ ಬರುವಲ್ಲಿ 1,800 2,000 ಬರ್ತಾ ಇದೆ 500 ಬರುವಲ್ಲಿ 2,500 3,000 ರೂಪಾಯಿ ಬಿಲ್ ಬರ್ತಾ ಇದೆ ಸೊ ಈ ಬಿಲ್ಲಿನ ವಿಚಾರದಾಗಿ ಮಹಿಳೆಯರು ಕೂಡ ಜೆಸ್ಕಾಂಗೆ ಹೋಗಿ ಪ್ರತಿಭಟನೆ ಮಾಡಿರುವಂತಹ ಉದಾಹರಣೆಗಳಿವೆ ಇವತ್ತು ಅದೇ ರೀತಿ ವರ್ತಕರು ಏನು ಉದ್ಯಮಗಳಿದ್ದಾರೆ ಸಣ್ಣ ಸಣ್ಣ ಉದ್ಯಮಗಳು ಕೂಡ ಇವತ್ತು ಕೊಪ್ಪಳದಲ್ಲಿ ಜೆಸ್ಕಾಂಗೆ ಒಂದು ಮುತ್ತಿಗೆ ಹಾಕುವಂತ ಕೆಲಸ ಮಾಡ್ತಾ ಇದ್ದಾರೆ ಸೊ ಇದು ಎಲ್ಲೋ ಒಂದು ಕಡೆ ಒಂದು ಗ್ಯಾರಂಟಿ ಒಂದು ಒಂದು ವಿಷಯದಲ್ಲಿ ಸರ್ಕಾರದಲ್ಲಿ ಎಡವಟ್ಟುಗಳು ಆಗ್ತಾ ಇದ್ದಾವೋ ಅಥವಾ ಬೇಕು ಅಂತಲೇ ಏನು ಜನರ ಮೇಲೆ ಹೊರೆ ಆಗ್ತಾ ಇದಾರೋ ಇದು ಅರ್ಥ ಆಗ್ತಾ ಇಲ್ಲ ಸೊ ಇದಕ್ಕೆ ಬಡವರು ಏನಂತಾರೆ ಕಣ್ಣೀರಿಡುವಂತ ಪರಿಸ್ಥಿತಿ ಆಗಿರುವಂತದ್ದು ಸಭಾ ಥ್ಯಾಂಕ್ ಯು ರಾಜು ಡೀಟೇಲ್ಸ್ ಗಾಗಿ ನ್ಯೂಸ್ ಫಸ್ಟ್ ಪ್ರತಿಕ್ಷಣ ನಿಮ್ಮೊಂದಿಗೆ